ವಿಷಯ ಅಂತ ಗೊತ್ತುಂಟಾ, ಈ ಫಂಕ್ಷನ್ ಅಲ್ಲೆಲ್ಲ ಗಿಫ್ಟ್ ಕೊಡ್ತೇವೆ ನಾವು, ಹೆಚ್ಚಾಗಿ ನಮ್ಮ ಕಡೆಯಲ್ಲಿ ಗಿಫ್ಟ್ ಕೊಡೋದು ಕವರ್ ಅಲ್ಲಿ ಹಾಕಿ ದುಡ್ಡು ಕೊಡುದು. ಅವರಿಗೆ ಹೇಗೆ ಅನುಕೂಲ ಉಂಟು ಹಾಗೆ 100, 200, 500, 1000, 2000 ಎಷ್ಟು ಬೇಕೋ ಅಷ್ಟು ಕೊಡ್ತಾರೆ. ಅರೆ ಕೆಲವರು ಎಂತ ಕೇಣಿ ಮಾಡ್ತಾರೆ ಗೊತ್ತುಂಟಾ, ಸುಮ್ಮನೆ ಈ ತರ ಕವರ್ ಹಾಕಿ ಹೋಗುದು, ಅವ್ರು ದುಡ್ಡಾಗ್ಲಿಕ್ಕಿಲ್ಲ ಅದರಲ್ಲಿ. ಹೀಗೆ ಕವರ್ ಹಾಕಿ ಮದುವಾಗನ ಹತ್ರ ಹೀಗೆ ದೊಡ್ಡ ಜನರಿಗೆ ಪೋಸ್ ಕೊಡುದು, ಹೀಗೆ ಎಲ್ಲರಾಗಿ ಫೋಟೋ ತೆಗಿಬೇಕು ಕರೆಕ್ಟ್ ಆಗಿ ಫೋಟೋ ವೀಡಿಯೋದಲ್ಲಿ ಬರ್ಬೇಕು ಅವರಿಗೆ, ಮತ್ತೆ ಅದು ದುಡ್ಡು ಕವರ್ ಹಾಕ್ಲಿಕ್ಕಿಲ್ಲ, ಸೀದಾ ಈಚೆಯನ್ನ ಹೋಗುದು ಸಮ ಊಟ ಮಾಡುದು ಎಸ್ಕೇಪ್ ಆಗುದು. ಈಗ ಊರಿಗೆಲ್ಲ ಬರ್ತೇವಲ್ಲ ಫಂಕ್ಷನ್ಗೆ ಅಂತ ಬೆಂಗಳೂರಿಂದ, ಸಿಗ್ತಾರೆ ನೋಡಿ ಅಂಕಲ್ಸು ಆಂಟೀಸು ಎಲ್ಲರೂ, ಸ್ವಲ್ಪ ದಪ್ಪ ಆಗಿದ್ರೆ ನೋಡು. ಆ ನಿಂಗೆ ಬೆಂಗಳೂರು ಒಳ್ಳೆ ಹಿಡ್ಸಿದ ಮರ ಐತಿ, ಕುಂಬಳಕಾಯಿಯಾಗಿ ಆಗಿದ್ದಿ ನೋಡು ನಿನ್ನ ಮುಖ ಅಂತ ಸ್ಟಾರ್ಟ್ ಮಾಡ್ತಾರೆ. ಇನ್ನು ಕೆಲವರು ಆಂಟಿ ಕ್ಯಾಟಗರಿ ಇರ್ತಾರಲ್ವಾ, ಸ್ವಲ್ಪ ಸಪೂರಾದದ್ ನೋಡಿ, ಆ ನಿಂಗೆ ಬೆಂಗಳೂರು ಊಟ ಹಾಕುದಿಲ್ವಾ ಅಂತ ನಮ್ಮ ಮನೆಯ ತೋಟದ ಅಡಿಕೆ ಮರ ಕೂಡ ನಿನ್ನಿಂದ ತೋರ ಉಂಟು ಅಂತ ಸ್ಟಾರ್ಟ್ ಮಾಡ್ತಾರೆ. ಎಂತ ಗೊತ್ತುಂಟ, ನಾನೊಂದು 2-3 ಮದುವೆಗೆ ಹೋದದ್ದು ಮಾರೆ, ಒಂದು ಈ ಒಂದು ತಿಂಗಳಲ್ಲೇ ಇರ್ಬೋದು. ಅಲ್ಲಿ ಒಬ್ಬರು ಅಜ್ಜ ಮಾರೆ 3 ಮದುವೆಯಲ್ಲಿ ಸಹ ಬಂದಿದ್ದಾರೆ, 3 ಮದುವೆಯಲ್ಲಿ ಸಹ ನಿಂದ್ಯಾವಾಗ ಕೇಳಿದ್ರು. ನಾನು ಸದ್ಯಕ್ಕಿಲ್ಲ, ಸ್ವಲ್ಪ ದುಡ್ಡೆಲ್ಲ ಮಾಡ್ಬೇಕು ಆಮೇಲೆ ನೋಡು ಹೇಳಿದ್ರು. ಅದಾಗಿ ಮೊನ್ನೆ ಅಷ್ಟೇ ಒಂದು ಬೊಜ್ಜದಲ್ಲಿ ಸಿಕ್ಕಿದ್ರು, ಆಗ ವಾಪಸ್ ಮಾತಾಡ್ಲಿಕ್ಕೆ ಬಂದರು. ಹಂಗೆ ಗೊತ್ತಾಯ್ತು ಈಗ ವಾಪಸ್ ಇನ್ನು ಅಜ್ಜ ಮದುವೆ ಬಗ್ಗೆ ಕೇಳ್ತಾರೆ ಅಂತ. ನಾನು ಅದಕ್ಕೆ ನಿಮ್ಮದು ಯಾವಾಗ ಅಂತ ಕೇಳಿದೆ. ಒಮ್ಮೆ ತಲೆ ಹೀಗೆ ಮಾಡಿ ಯಾವ ದಾರಿಂದ ಓಡಿದ್ರಂತವೇ ಇಲ್ಲ ಮಾರೆ, ನಾನು ಹುಡುಕಿದೆ ಊಟ ಆದ ಮೇಲೆ ಸಹ ಅವರು ಪತ್ತೆ ಇಲ್ಲ, ಹುಡುಕಿದೆ. ಈ ಮದುವೆಯಲ್ಲಿ ಇನ್ನೊಂದು ಸೆಟ್ ಆಫ್ ಜನ ಸಿಗ್ತಾರೆ, ಹೆಚ್ಚಾಗಿ ರಿಟೈರ್ಡ್ ಅಂಕಲ್ಸ್, ಅವ್ರಿಗೆ ಕೆಲಸ ಏನಿರಲ್ಲ, 60-65 ವರ್ಷ ಆಗಿರುತ್ತೆ. ಹಾಗೆ ಅವ್ರ ವಿಷಯ ತಿಳ್ಕೊಳ್ಳೋದು, ನಾವು ಸಿಕ್ಕಿದ್ರೆ ಎಂತ ಮಾಡ್ತಿದ್ದಿ ಮಾರ ಇಷ್ಟು ಸಮಯ ನಿನ್ನ ನೋಡದೆ. ಹಾ ನಾನು ಈಗ TCS ಅಲ್ಲಿ ಕೆಲಸ. TCS ಅಲ್ಲ, ಅಲ್ಲಿ 8 ವರ್ಷ ಮೇಲೆ ಆಯ್ತಲ್ಲ ಮಾರಿ, ಅದ್ರಲ್ಲಿ ನಿಂಗೆ ಸಂಬಳ ಸಿಗ್ತದೆ ಜಾಸ್ತಿ. ನನ್ನ ಮಗ ಅಮೆರಿಕದಲ್ಲಿದ್ದಾನೆ, ಅವನಿಗೆ ಈಗ 1.5 ಲಕ್ಷ 2 ಲಕ್ಷ ಸಂಬಳ ಸಿಗ್ತದೆ, ನೀನೇನು ಅಮೆರಿಕಕ್ಕೆ ಹೋಗೋದು? ಅಲ್ಲ ಮಾರೆ, ಅಮೆರಿಕ ಹೋಗ್ಲಿಕ್ಕೆ ಇವರ ಅಪ್ಪನ ಕಂಪನಿ ಅದು. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೊಂದರೆ ಸಿಗ್ತೀವಿ, ನಮಸ್ಕಾರ.